ಹುಟ್ಟಿರತಕ್ಕಂತ ನಾಡು ಭಾರತವನ್ನು ಬಿಟ್ಟು ಹೋಗ್ಲಿಕ್ಕೆ ನಾವು ತಯಾರಾಗಿಲ್ಲ. ಈ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ನಾವು ಈ ದೇಶದಲ್ಲೇ ಮಣ್ಣಾಗಿ ಹೋಗ್ತಕ್ಕಂಥವ್ರು. ನರೇಂದ್ರ ಮೋದಿಯವರಾಗಲಿ, ಅಮಿತ್ ಶಾರಂತವರಾಗಲಿ, ಅವರ ಇನ್ನಷ್ಟು ಅವತಾರಗಳು ಈ ದೇಶದಲ್ಲಿ ಬಂದರೂ ಕೂಡ ಈ ದೇಶಕ್ಕಾಗಿ ಹೋರಾಡಿದಂತ ನಾವು ದೇಶದಲ್ಲೇ ಮಣ್ಣಾಗಿ ಹೋಗ್ತಕ್ಕಂಥವ್ರು ಅನ್ನತಕ್ಕಂಥ ಮಾತನ್ನು ಹೇಳಿದ್ದು ನಾನು ಬಯಸ್ತಾ ಇದ್ದೀನಿ. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು, ನಮ್ಮ ರಾಜ್ಯದ ಗೌರವಾನ್ವಿತ ಗೃಹ ಸಚಿವರು, ಅಮಾಯಕರಾಗಿರ್ತಕ್ಕಂಥ ಇಬ್ಬರು ಯುವಕರನ್ನ ಬಳಿಯನ್ನು ಪಡ್ಕೊಂಡ್ರು, ಮಂಗಳೂರಿಗೆ ಬಂದು ಮೊಸರೆ ಕಣ್ಣೀರನ್ನು ತೋರಿಸಿದಂತ ಯಡಿಯೂರಪ್ಪ ಸಾಹೇಬರು. ಯಡಿಯೂರಪ್ಪ ಸಾಹೇಬ್ರೆ, ದಕ್ಷಿಣ ಕನ್ನಡ ಉಡುಪಿ ಅಥವಾ ಕರ್ನಾಟಕದ ಮುಸಲ್ಮಾನರಿಗೆ ನಿಮ್ಮ 10 ಲಕ್ಷ ರೂಪಾಯಿ ಅವಶ್ಯಕತೆ ಇಲ್ಲ. ಮನಸ್ಸು ಮಾಡಿದ್ರೆ 100 ಕೋಟಿ ರೂಪಾಯಿಯನ್ನ 1 ಸೆಕೆಂಡ್ನಲ್ಲಿ ಒಟ್ಟು ಮಾಡಿಕೊಳ್ಳಲಿಕ್ಕೆ ಇಲ್ಲಿಯ ಮುಸಲ್ಮಾನ್ ಬಂಧುಗಳಿಗೆ ಶಕ್ತಿ ಇದೆ ಅನ್ನೋದನ್ನ ಯಡಿಯೂರಪ್ಪ ಸಾಹೇಬ್ರು ಅರ್ಥ ಮಾಡಿಕೊಂಡು ಸಮಾಜ ಬಾಂಧವರಿಗೆ ಒಂದ ನೆನ್ಪಿಟ್ಟುಕೊಳ್ಳಿ. ಹಿಂದೂ ಅಂದ್ರೆ ಏನು, ಮುಸಲ್ಮಾನ್ ಅಂದ್ರೆ ಏನು? ಹಿಂದೂ ಎದೆ ತಟ್ಟಿ ಹೇಳ್ತೇನೆ, ನಾನೊಬ್ಬ ಹಿಂದೂ, ನನಗೇನು ಅದ್ರ ಬಗ್ಗೆ ಯಾವ ವೇದಿಕೆಯಲ್ಲಿ ಹೇಳಲಿಕ್ಕೂ ಮುಲಾಜಿಲ್ಲ. ಆದ್ರೆ ನನ್ನ ಹಿಂದುತ್ವವನ್ನ ಎಲ್ಲಿ ನಾನು ಪರಿಪೂರ್ಣಗೊಳಿಸ್ತೇನೆ ಅಂತ ಹೇಳಿದ್ರೆ, ಇನ್ನೊಬ್ಬ ಸಮಾಜ ಬಾಂಧವನನ್ನ ನಾನು ಒಪ್ಪಿಕೊಂಡಾಗ, ಆತನ ಒಳ್ಳೆ ನಡತೆಗಳನ್ನ ಒಪ್ಪಿಕೊಂಡಾಗ ನಾನು ನನ್ನ ಹಿಂದುತ್ವ ಪರಿಪೂರ್ಣಗೊಳಿಸ್ತೇನೆ ಹೊರತು ನಾನು ಮುಸಲ್ಮಾನ ವಿರೋಧಿ ಆದಾಗ ಅಲ್ಲ, ನಾನು ಮುಸಲ್ಮಾನರಿಗೆ ಬೈದಾಗ ಅಲ್ಲ. ನನ್ನ ಕುಂಕುಮದಷ್ಟೇ ಪವಿತ್ರ ನೀವು ನಮಾಜ್ ಮಾಡಿದಾಗ ನಿಮ್ಮ ಹಣೆಯಲ್ಲಿ ಮೂಡಿದ ಕಪ್ಪು ಗುರುತು, ನನ್ನ ಕೆಂಪು ಕುಂಕುಮದಷ್ಟೇ ಪವಿತ್ರ ಶಿಲುಬೆಯ ಗುರುತು. ನಾನು ಅದನ್ನ ಬಹಿರಂಗವಾಗಿ ಹೇಳ್ತೇನೆ, ನನ್ನ ಹೇಗೆ ನೀವು ಅಲ್ಲ ಅಂತಿರೋ ಅದೇ ರೀತಿ ನನ್ನ ತಾಯಿ ಮುಖಾಂಬಿಕೆ ನಾನು ನಿಶನಾಗಿರ್ತೇನೆ. 5 ಹೊತ್ತಿನ ನಿಮ್ಮ ನಮಾಜಿಗೂ ನನ್ನ ಒಂದು ನಮಸ್ಕಾರಕ್ಕೂ ಅದೇ ರೀತಿಯ ಬೆಲೆ ಇರ್ತದೆ. ಆದ್ರೆ ಇವತ್ತು ಇವರು ಮಾಡ್ತಾ ಇರೋದು ಏನು, ನಮ್ಮನ್ನ ಒಡಿತಕ್ಕಂಥ ಕೆಲಸ, ಈ ಸಮಾಜವನ್ನ ಒಡಿತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಹಿಂದೂ ಆಗ್ಲಿಕ್ಕೆ ಭಾರತೀಯ ಜನತಾ ಪಕ್ಷದ ಸದಸ್ಯನಾಗಬೇಕೆ ನಾನು? ಅಲ್ಲ ಅಲ್ಲ. ಒಂದನ್ನು ಬಹಳಷ್ಟು ಸ್ಪಷ್ಟವಾಗಿ ನೆನ್ಪಿಟ್ಕೊಳ್ಳಿ, ಬಹುಶಃ 90% ಜನ ಇವತ್ತು ಕತ್ತಲಲ್ಲಿದ್ದಾರೆ. ಇದು ಬಾರಿ ಮುಸಲ್ಮಾನರಿಗೆ ಮಾತ್ರ ಬಂದಿದೆ, ಬೈದಿರತ್ತ ಆಕ್ಲೇ ಬೈದಿರತ್ತ ಮಲ್ಪಡಕ್ಕಲು ಅಂತೇಳಿ ಅಲ್ಲ, ಮುಸಲ್ಮಾನರಿಗೆ ಮಾತ್ರ ಬಂದಿದೆ ಅಂತ ಯಾರಾದರೂ ಎನ್ಸ್ಕೊಂಡಿದ್ರೆ, ನನ್ನನ್ನು ಸೇರಿ ನನ್ನಷ್ಟು ದೊಡ್ಡ ಮೂರ್ಖ ಇನ್ನೊಬ್ಬ ಈ ದೇಶದಲ್ಲಿ ಇಲ್ಲ ಅಂತಕ್ಕಂಥ ನೆನ್ಪಿಟ್ಕೊಳ್ಬೇಕಾಗತ್ತೆ. ಇವತ್ತಿಷ್ಟೆಲ್ಲ ಆ ಗಲಭೆಗಳ ನಂತರ ವಿಡಿಯೋಗಳನ್ನ ಬಿಟ್ರಿ, ಒಪ್ಕೊಳ್ಳುವ ತಪ್ಪಾಗಿರ್ಬೋದಾ, ಒಪ್ಕೊಳ್ಳು, ಆದ್ರೆ ಒಂದೇ ಒಂದು ವಿಡಿಯೋ ಬಿಡಿ ಸ್ವಾಮಿ. ಅಷ್ಟು ಸುಭದ್ರವಾಗಿರತಕ್ಕಂಥ ಬಂದರ್ ಪೊಲೀಸ್ ಸ್ಟೇಷನ್ ನಲ್ಲಿ CCTVಗಳು ಇರಲಿಲ್ವ? ಆ CCTV ಫುಟೇಜ್ ಗಳನ್ನ ಹೊರಗ್ಬಿಡಿ, ಆಗ ಗೊತ್ತಾಗ್ತದೆ ಏನಾಗಿದೆ ಅಂತಕ್ಕಂಥದ್ದು. ತಪ್ಪು ಹೌದಾದ್ರೆ ಕ್ಷಮೆ ಇರುವುದಿಲ್ಲ, ತಪ್ಪು ಪೊಲೀಸರ ಮೇಲೆ ಅಟ್ಯಾಕ್ ಆದ್ರೆ ಖಂಡಿತ ತಪ್ಪು, ಯಾರು ಬೇಕಾದ್ರೆ ಮಾಡಲಿ, ನಾಳೆ ನಾನು ಮಾಡಿದ್ರು ಒಳಗಾಕಿ ನನ್ನನ್ನ ಕಠಿಣ ಶಿಕ್ಷೆ ಮಾಡಿ, ಆದ್ರೆ ಈ ದೇಶದಲ್ಲಿ ಸಂವಿಧಾನಾತ್ಮಕ ಶಿಕ್ಷೆ ಕೊಡಿ. ಅದು ಬಿಟ್ಟು ದಾರಿಯಲ್ಲಿ ಹೋಗ್ತಕ್ಕಂಥ ಅಮಾಯಕರಿಗೆ ಪ್ರತಿಭಟನೆ ಮಾಡುವುದು ತಪ್ಪು ಅಂತಕ್ಕಂಥವರಿಗೆ ಹೊಡೆದ್ರಲ್ಲ ನೀವು, ಪ್ರತಿಭಟನೆ ಮಾಡುವುದೇ ತಪ್ಪು, ಆದ್ರೆ ಇವತ್ತು ಬಂದು ನನ್ನ ಎದುರಿಗೆ ಗುಂಡು ಹಾಕಿ, ಇಲ್ಲಿದ್ದವ್ರ ಎದುರಿಗೆ ಗುಂಡು ಹಾಕಿ ತಯಾರಿದ್ದೇವೆ ನಾವು, ಪ್ರತಿಭಟಿಸಿಯೇ ಪ್ರತಿಭಟಿಸ್ತೇವೆ. ಮುಂದಿನ ಎಲ್ಲ ದಿನಗಳಲ್ಲೂ ಇಂಥ ದೇಶದ್ರೋಹಿ ಕಾನೂನುಗಳನ್ನ ಜಾರಿ ತರುವಲ್ಲಿ ಯಾರು ಬೇಕಾದ್ರೆ ಎಷ್ಟು ಜನ ಇರಲಿ, 1000 ಇರಲಿ, 1,00,000 ಇರಲಿ, ಅಥವಾ ಒಬ್ಬರೇ ಒಬ್ಬ ಇರಲಿ, ನಾನಂತೂ ನನ್ನ ದಾಖಲೆಗಳನ್ನ ಕೊಡುವುದಿಲ್ಲ. ನೀವು ಮುಸ್ಲಿಂ ಬಾಂಧವರು ಇದ್ದೀರಿ ಅಂತ ಹೇಳಿ ನಿಮ್ಮನ್ನೇ ಹೋಗಲಿ, ನಾನು ಇಲ್ಲಿ ಹೋಗುವಂತಹದ್ದು ಸರಿ ಆಗುವುದಿಲ್ಲ. ಎಲ್ಲ ಸಮುದಾಯದಲ್ಲೂ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ, ಕೇವಲ ಒಬ್ಬ ಒಂದು ತಪ್ಪು ಮಾಡಿದಂತ ಹೇಳಿದ್ರೆ ಆ ಸಮುದಾಯವನ್ನೇ ದೂಷಿಸುವಂತಹದ್ದು ನಿಮ್ಮ ಮೂರ್ಖತನ. ಸ್ನೇಹಿತ ನನ್ನ ಬಳಿ ಬಂದು ಹೇಳಿದ, ಬ್ರದರ್ ಈ ಗೆದ್ದಲು ಹುತ್ತವನ್ನು ನಿರ್ಮಾಣ ಮಾಡಿರತಕ್ಕಂತಹ ಒಂದು ಜಾಗಕ್ಕೆ 2 ಘಟಸರ್ಪಗಳು ಬಂದು ಸೇರಿಕೊಂಡಿವೆ. ಹಾಗೆ ನಾನು ಹೇಳಿದೆ, ನೋಡಪ್ಪ ಅದು ಘಟಸರ್ಪ ನಿನಗಿರ್ಬೋದು, ನನಗೆ ಹೇಗೆ ಕಾಣುತ್ತೆ ಅಂತ ಹೇಳಿದರೆ ಒಬ್ಬ ತಿಗಣೆ ಮತ್ತೊಬ್ಬ ಜಿಗಣೆ ಹಾಗೆ ಕಾಣ್ತಾ ಇದ್ದಾನೆ. ಬಡವರ ರಕ್ತವನ್ನು ಹೀರ್ತಾ ಇದ್ದಾರೆ, ನಾಗಪುರದ ಕುಚೇಷ್ಟರ ಕಚೇರಿಯಲ್ಲಿ 70 ವರ್ಷದಿಂದ ತ್ರಿವರ್ಣ ರೋಜ ಕಾಣದಂತಹ ಕಚೇರಿಯಲ್ಲಿ ಇವತ್ತು ತೀರ್ಮಾನ ಆಗುತ್ತೆ. ನಿಮ್ಮ ಪ್ರತಿಭಟನೆ ರ್ಯಾಲಿಯಲ್ಲಿ ನೀವೇನು ಮಾಡಿ ತ್ರಿವರ್ಣ ಧ್ವಜವನ್ನು ಹಿಡ್ಕೊಂಡು ಹೋಗಿ, ಬಹುಶಃ ಅದರ ಪರಿಣಾಮ ಮೊನ್ನೆ ಕೋಲಾರನಲ್ಲಿ ಗೊತ್ತಾಯ್ತು ಅವರಿಗೆ. ಪೊಲೀಸರು ಒಂದು ಸಣ್ಣ ಲಘು ಲಾಠಿ ಚಾರ್ಜ್ ಮಾಡಿದಾಗ ಬದುಕಿದ್ರೆ ಬೇಡಿಯಾದರೂ ತಿಂತೇನೆ ಅಂತ ಚಪ್ಪಲಿ ಬಿಟ್ಟು ಓಡಾಡಿದ್ರು ಅವರು BJP. ಮಂಗಳೂರಿನಲ್ಲಿ, ಕೊಡಗಿನಲ್ಲಿ, ದಕ್ಷಿಣ ಭಾಗದ ಕಡೆಗಳಲ್ಲಿ ಲಾಠಿ ಚಾರ್ಜ್ ಮಾಡಿದಿದ್ರೆ ಅವರ ಪರಿಸ್ಥಿತಿ ಏನಾಗ್ತಾ ಇತ್ತೇನೋ. ಯಾಕೆಂತ ಹೇಳಿದ್ರೆ ಆ ಹೋರಾಟಕ್ಕೆ, ಪ್ರತಿಭಟನೆಗೆ, ಆ ಚಳವಳಿಗೆ ಮಾತ್ರ ಬರಲಿಕ್ಕೆ ದುಡ್ಡು ಕೊಟ್ಟಿದ್ದು, ಏಟು ತಿನ್ಲಿಕ್ಕೆ ಪೆಟ್ಟು ತಿನ್ಲಿಕ್ಕೆ ಅವ್ರಿಗೆ ಯಾರು ದುಡ್ಡು ಕೊಟ್ಟಿರಲಿಲ್ಲ. ಸ್ನೇಹಿತರೆ, ಇವತ್ತು NRC ಹೇಳ್ತಕ್ಕಂಥದ್ದು ಯಾರು ಕೂಡ ತಿಳ್ಕೊಳ್ಳೋದು ಬೇಡ. ಇದೊಂದು ಸಮಾಜಕ್ಕೆ, ಒಂದು ಮುಸ್ಲಿಂ ಸಮಾಜಕ್ಕೆ ಮಾತ್ರ ಗುರಿಯಾಗಿರಿಸ್ತಕ್ಕಂತಹ ಒಂದು ವಿಚಾರ ಖಂಡಿತವಾಗಲ್ಲ. ಮುಸಲ್ಮಾನರಿಗೆ ಸೀಮಿತವಾಗಿರ್ತಕ್ಕಂತಹ ಕಾಯ್ದೆ ಅಲ್ಲವೇ ಅಲ್ಲ ಇದು. ಮುಸಲ್ಮಾನರನ್ನ
ಒಂದು ಮೆಟ್ಟಲಾಗಿ ಬಳಕೆ ಮಾಡಿದ್ದಾರೆ, ಮೆಟ್ಟಿಲೆ ಹಾಗೆ ಅದನ್ನು ಬಳಕೆ ಮಾಡಿದ್ದಾರೆ ಅಷ್ಟೇ. ತದ ನಂತರ ಅವರು ಹೋಗುವುದು ದಲಿತರ ಮೇಲೆ, ತದ ನಂತರ ಹೋಗರು ಅವರು ಕ್ರೈಸ್ತರ ಮೇಲೆ. ಕಮ್ಯುನಿಸ್ಟ್ರನ್ನು ಬಿಡೋದಿಲ್ಲ, ಜಾತ್ಯತೀತ ಹಿಂದೂಗಳನ್ನು ಬಿಡಲಿಲ್ಲ. ಸ್ನೇಹಿತರು ಬಹಳಷ್ಟು ನಮ್ಮ ಜೊತೆ ಜಾತ್ಯತೀತ ತತ್ವದ ಬಗ್ಗೆ ಮಾತನಾಡಿದ್ರು, ಅವರನ್ನು ಕೂಡ ಬಿಡೋದಿಲ್ಲ ಅವರು. ಏನಿದು ಎನ್ ಆರ್ ಸಿ, ಈ ಎನ್ ಆರ್ ಸಿ ಕಾಯ್ದೆಯಿಂದ ಎಷ್ಟು ಸಮಸ್ಯೆ ಇದೆ ಹೇಳ್ತಕ್ಕಂಥ ನಾವು ಅರ್ಥ ಮಾಡ್ಕೋಬೇಕು. ಅಸ್ಸಾಮಿನಲ್ಲಿ ಎನ್ ಆರ್ ಸಿ ತಂದಾಗ, ಅಸ್ಸಾಮಿನಲ್ಲಿ 1951 ಇಸ್ವಿಯಿಂದ 2019 ಎನ್ ಆರ್ ಸಿಯ ಭೂತ ಅವ್ರ ಬೆನ್ನು ಬಿಡಲೇ ಇಲ್ಲ. ಇಡೀ 3.5 ಕೋಟಿ ಜನಸಂಖ್ಯೆಯ ಪೌರತ್ವದ ದಾಖಲಾತಿಯನ್ನು ಕೇಳಿದರು, ಪೌರತ್ವದ ದಾಖಲಾತಿಯನ್ನು ಕೇಳಿದರು. ಸತತವಾಗಿ ಸ್ನೇಹಿತರೆ 75 ವರ್ಷಗಳ ಕಾಲ ಒಂದು ದಾಖಲಾತಿಯ ಒಂದು ಬೇಡಿಕೆಯನ್ನು ಸರ್ಕಾರ ಅಲ್ಲಿ ನಾಗರಿಕರ ಜೊತೆ ಇಟ್ಟಾಗ ಎಷ್ಟು ದಾಖಲಾತಿ ಇರ್ಬೋದು ಅವ್ರ ಜೊತೆ ತಿಳ್ಕೊಳ್ಳಿ. ನಮ್ಮ ಜೊತೆ ಅಂತಹ ದಾಖಲಾತಿಗಳೇ ಇಲ್ಲ. ಫ್ಯಾಮಿಲಿ ಟ್ರೀಗಳಿದೆ ಅವ್ರ ಹತ್ರ, ವಂಶವೃಕ್ಷಗಳಿದೆ, ಲೆಗಸಿ ಡೇಟಾಗಳಿದೆ, ಆಧಾರ್ ಕಾರ್ಡು, ರೇಷನ್ ಕಾರ್ಡು, ಪ್ಯಾನ್ ಕಾರ್ಡು, ಮತ್ತೊಂದು ಮಗನೊಂದು ಎಲ್ಲ ದಾಖಲಾತಿ ಇದೆ. ಆ ದಾಖಲಾತಿಯನ್ನು 75 ವರ್ಷದಿಂದ ಇವರಿಗೆ ಇವರ ಪೌರತ್ವವನ್ನು ಸಾಬೀತು ಮಾಡಲಿಕ್ಕೆ ಕೊಟ್ಟು ಕೂಡ 19 ಲಕ್ಷ ಜನರು ಇವತ್ತು ಪೌರತ್ವದ ಎನ್ ಆರ್ ಸಿ ಲಿಸ್ಟ್ನಿಂದ ಹೊರಗುಳಿದಿದ್ದಾರೆ. ಈ ಒಂದು ಪ್ರಕ್ರಿಯೆಯಲ್ಲಿ 28 ಜನ ಸೂಸೈಡ್ ಅನ್ನು ಮಾಡಿಕೊಂಡಿದ್ದಾರೆ. ಅವರೆಲ್ಲರೂ ಕೂಡ ನಮ್ಮ ಹಿಂದೂ ಮಿತ್ರರಾಗಿ ಪಾರ್ವತಿದಾಸ್ ಹೇಳ್ತಕ್ಕಂಥ 70 ವರ್ಷದ ಒಂದು ಹೆಣ್ಣು ಮಹಿಳೆ, ಆ ಹೆಣ್ಣು ಮಹಿಳೆ ಇವತ್ತು ಡಿಟೆನ್ಷನ್ ಸೆಂಟ್ರಲ್ಲಿದ್ದಾಳೆ. ಅವಳ ಗಂಡ ಮನೆಯಲ್ಲಿದ್ದಾನೆ, ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು, ಸೊಸೆ ಎಲ್ಲರೂ ಕೂಡ ಮನೆಯಲ್ಲಿದ್ದಾರೆ. ಪಾರ್ವತಿದಾಸ್ ಇವತ್ತು ಎಲ್ಲಿದ್ದಾರೆ? ಡಿಟೆನ್ಷನ್ ಸೆಂಟ್ರಲ್ಲಿದ್ದಾರೆ. ಈ ಪರಿಸ್ಥಿತಿ ಭಾರತದ ಪ್ರತಿಯೊಬ್ಬ ನಾಗರಿಕರ ಮನೆಗೂ ಕೂಡ ಬರುತ್ತೆ. ಅದರಲ್ಲೂ ಕೂಡ ಇವತ್ತು CAA ಬಿಲ್ ಅನ್ನು ಜಾರಿಗೆ ತಂದರೆ 35,000 ಜನಸಂಖ್ಯೆಗೆ ಮಾತ್ರ ಪೌರತ್ವದ ಸರ್ಟಿಫಿಕೇಟ್ಗಳು ಸಿಗ್ತದೆ, ಬಾಕಿ ಯಾರಿಗೂ ಹಿಂದೂಗಳಿಗೆ ಸಿಗೋದಿಲ್ಲ. ಯಾಕೆ ಅಂತ ಹೇಳಿದರೆ ಹೊಸ ಕಾಯ್ದೆ ಅನ್ವಯ ಇವತ್ತು ಅಫ್ಘಾನಿಸ್ತಾನ, ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶದಿಂದ ಬಂದಂತಹ ಶೋಷಣೆಗೊಳಗಾಗಿರ್ತಕ್ಕಂತಹ ಏನು ಅಲ್ಪಸಂಖ್ಯಾತರು ದಾಖಲಾತಿಯನ್ನು ಕೊಡಬೇಕು ಮೊದಲು. ಸ್ನೇಹಿತರೆ, ಏನು ಕ್ರೈಸ್ತರ ಮೇಲೆ ಪ್ರೀತಿ ಬಂದಾಗೆ ಭಾರತೀಯ ಜನತಾ ಪಾರ್ಟಿಯವರು ಅವರನ್ನು ಪೌರತ್ವ ಕೊಡಲಿಕ್ಕೆ ಹೊರಟಿದ್ದಾರೆ. ಎಷ್ಟು ಜನರಿಗೆ ಈ ಪೌರತ್ವದ ಕಾಯ್ದೆಯಲ್ಲಿ ಎಷ್ಟು ಕ್ರೈಸ್ತರಿಗೆ ಸಿಗುತ್ತೆ ಪೌರತ್ವ? ಸಮೀಕ್ಷೆ ಪ್ರಕಾರ ಕೇವಲ ಒಂದೇ ಒಂದು ಕ್ರೈಸ್ತನಿಗೆ ಪೌರತ್ವ ಕೊಡುವಂತಹ ಸಾಧ್ಯತೆಗಳಿದೆ ಅಂತ ಹೇಳ್ತಾರೆ. ನಿನ್ನೆ DK ಶಿವಕುಮಾರ್ ಅವರು ಅವರ ಸ್ವಂತಹ ಖರೀದಿ ಮಾಡಿರ್ತಕ್ಕಂತಹ ಜಾಗದಲ್ಲಿ ಕ್ರೈಸ್ತರ ಶಿಲುಬೆಯನ್ನ ಶಿಲಾನ್ಯಾಸ ಮಾಡ್ಲಿಕ್ಕೆ ಹೋದಾಗ ಭಾರತೀಯ ಜನತಾ ಪಕ್ಷದವರು ಪತ್ರಿಕಾಗೋಷ್ಠಿ ಕರೀತಾರೆ. ಏನು ಇವರು ಇಟಾಲಿಯ ಸೋನಿಯಾ ಗಾಂಧಿಯನ್ನು ತೃಪ್ತಿ ಮಾಡ್ಲಿಕ್ಕೆ ಹೊರಟಿದ್ದಾರೆ? ಅವ್ರು ಯಾಕೆ ಅದನ್ನ ಕ್ರೈಸ್ತರ ಶಿಲುಬೆಯನ್ನು ಕಟ್ಟಲಿಕ್ಕೆ ಬಿಡ್ತಾರೆ? ಅದಕ್ಕೆ ಅವಕಾಶ ಕೊಡಬಾರದು. ಅದನ್ನು ಕಿತ್ಕೊಳ್ಳಿಕ್ಕೆ ಇರ್ತಕ್ಕಂಥ ಅದು ಗೋಮಾಳ ಪ್ರದೇಶ, ಅದನ್ನು ಕಿತ್ಕೊಳ್ಳಿಕ್ಕೆ ಇರ್ತಕ್ಕಂತಹ ದಾಖಲಾತಿಯನ್ನು ಪರಿಶೀಲನೆ ಮಾಡ್ತಾ ಇದ್ದೇವೆ ಅಂತ ಹೇಳ್ತಾರೆ. ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಕ್ರೈಸ್ತರ ಚರ್ಚಿನ ಮೇಲೆ 20 ಚರ್ಚಿನ ಮೇಲೆ ಇವರು ದಾಳಿ ಮಾಡಿ ಪ್ರತಿನಿತ್ಯ ಕ್ರೈಸ್ತರ ಮೇಲೆ ಇವರು ಮತಾಂಧ ಮಾಡ್ತಾರೆ ಅಂತ ಹೇಳಿ ಅವರ ಮೇಲೆ ಸುಳ್ಳು ಕೇಸನ್ನು ಹಾಕ್ತಾರೆ. ಇವರು ಕ್ರೈಸ್ತರಿಗೆ ಇವತ್ತು ಪೌರತ್ವ ಕೊಡೋದು ಏನು? ಈ ಪೌರತ್ವ ಕೊಟ್ಟು ಇವರ ಚಾಕರಿ ಮಾಡ್ಲಿಕ್ಕೆನ ಇವರು ಪೌರತ್ವ ಕೊಡ್ತಾ ಇರೋದು? ಏನು ಕ್ರೈಸ್ತರು ಅಷ್ಟು ಮುಗ್ಧರ? ಶಾಂತರಾಮ ಎಂಬ ಇನ್ಸ್ಪೆಕ್ಟರ್ ಅವರು ಹೇಳ್ತಾ ಇದ್ದಾರೆ, ನಾವು ಗೋಲಿಬಾರ್ ಮಾಡಿದ್ದೇವೆ, ಯಾರು ಕೂಡ ಹೆಣ ಬಿದ್ದಿಲ್ಲ ಅಂತ. ಶಾಂತರಾಮ್ರೇ, ನಿಮ್ಮ ಗೋಲಿಂದ ಎರಡು ಹೆಣ ಬಿದ್ದಿರಬಹುದು, ಆದ್ರೆ ನಾವು 1,000+ ಜನ ಈ ದೇಶದ ರಕ್ಷಣೆಗಾಗಿ ಹೋರಾಟ ಮಾಡಲಿಕ್ಕೆ ಬದಲಿದ್ದೇವೆ ಎಂಬುದನ್ನು ಈ ಮೂಲಕ ನಿಮ್ಮ ಗಮನಕ್ಕೆ ತರ್ತಾ ಇದ್ದೇವೆ. ಇಂತ ಯಾಕೆಂದರೆ ನಾನು ಈ ಸಂದರ್ಭದಲ್ಲಿ CAA ಆಕ್ಟ್ನ ಮುಖಾಂತರ ಯಾಕೆ ಕಾಯ್ದೆ ಜಾರಿ ಮಾಡುವಾಗ ನಿಮ್ಮಲ್ಲಿ ಒಂದು ವಿನಂತಿ ಅಂದ್ರೆ, ಖಂಡಿತವಾಗಿಯೂ ನಾಗರಿಕ ಮುಸ್ಲಿಂ ಅಥವಾ ಸಿಟಿಜನ್ ಅಲ್ಲದಂತ ವ್ಯಕ್ತಿಗಳೆಲ್ಲರೂ ಕೆಲವೊಮ್ಮೆ ನಿಮಗೆ ವೋಟ್ ಆಗಿರ್ಬೋದು. ಆದ್ರಿಂದ ನಿಮ್ಮ ಸರ್ಕಾರ ಕೆಲವೊಮ್ಮೆ ಭಾರತೀಯರ ಅಲ್ಲರವರ ಓಟು ಪಡೆದ ಸರ್ಕಾರ ಆಗಿರ್ಬೋದು. ಆದರೆ ಪ್ರಥಮವಾಗಿ ನೀವು ರಾಜೀನಾಮೆ ಕೊಡೋದಾಗಿದೆ ಒಳ್ಳೆಯದು. ಕಾರಣ ಭಾರತೀಯರಲ್ಲದರ ಓಟು ಸಿಕ್ಕಿದಾಗಿದ್ರು ಇಲ್ಲಿ ಅಧಿಕಾರವನ್ನು ಪಡೆದದ್ದು. ಆದ್ರಿಂದ ಅದರಲ್ಲಿ ಕೂಡ ನಮ್ಗೆ ಸಂಶಯವಿದೆ. ಆದ್ರೆ ನೀವು ರಾಜೀನಾಮೆ ಕೊಟ್ಟು ಈ ಕಾಯ್ದೆಯನ್ನು ಮಾಡಿ ನಾವು ಸ್ವೀಕರಿಸ್ತೇವೆ.
ಆದ್ದರಿಂದ ನನ್ನ ಪ್ರೀತಿಯ ಭಾರತೀಯರಲ್ಲಿ ಹೇಳಲಿಕ್ಕೆ ಇರೋದು, ಖಂಡಿತವು ಈ ಸಂದರ್ಭದಲ್ಲಿ ಒಂದು ಮಾತ್ರ ಹೇಳ್ತಾ ಇದ್ದೇನೆ, ಖಂಡಿತವು ಯಾವುದೇ ಉದ್ಯೋಗಕ್ಕೋ ಅಥವಾ ಯಾವುದೇ ಪ್ರಚೋದನೆ ಮಾಡಬೇಕು ಎಂಬ ಉದ್ದೇಶ ನಮಗಿಲ್ಲ. ನಮ್ಮ ಧಾರ್ಮಿಕವಾದ ವಿಚಾರಗಳಲ್ಲಿ ನೀವು ಕೆಣಕಿದರೂ ಕೂಡ ನಾವು ಕಾನೂನನ್ನು ಕೈಗೆತ್ತಿಕೊಂಡಿಲ್ಲ. 30 ಕೋಟಿ ಮುಸಲ್ಮಾನರಲ್ಲಿ ಒಬ್ಬರೇ ಒಬ್ಬ ಕೂಡ ಬೀದಿಗಳೇನಿಲ್ಲ. ಈಗ ಯಾಕೆ ಇಳಿಯುತ್ತೇವೆ ಅಂದ್ರೆ, ನಮ್ಮ ಪರಂಪರೆಯನ್ನ, ದೇಶದ ಪರಂಪರೆಯಾದ ದೇಶದ ಮುಸಲ್ಮಾನರ ಒಂದು ಕೈಯಲ್ಲಿ ಕುರ್ಆನ್ ಇದ್ದರೆ ಮತ್ತೊಂದು ಕೈಯಲ್ಲಿ ಈ ದೇಶದ ಸಂವಿಧಾನವನ್ನು ನಾವು ಹಿಡಿದವರಾಗಿದ್ದೇವೆ. ಆದ್ದರಿಂದ ಈ ಸಂವಿಧಾನದ ಅಸ್ತಿತ್ವದ ಪ್ರಿಯಾಂಬಲ್ನ ಒಂದು ವಿಷಯವನ್ನ ನೀವು ಕೆಣಕುವಾಗ ಖಂಡಿತವಾಗಿ ನಮಗೆ ಸಹಿಸಲು ಸಾಧ್ಯವಿಲ್ಲ. ಆದ್ದರಿಂದ ಈ ಕಾಯ್ದೆಯನ್ನು ನೀವು ಖಂಡಿತವಾಗಿಯೂ ಹಿಂತೆಗೆಯಬೇಕು. ತೆಗೆದಿದ್ದರೆ ಭಾರತೀಯರೆಲ್ಲರೂ ಸೇರಿ ಅದನ್ನು ಹಿಂತೆಗೆಸುತ್ತಾರೆ. ಈ ದೇಶದ ಮುಸ್ಲಿಮರಲ್ಲ ಈ ದೇಶವನ್ನು ಒಡೆದಿರತಕ್ಕಂಥದ್ದು ಅಂಗ ಧರ್ಮದ ಆಧಾರದಲ್ಲಿ ಚಿನ್ನದ ಹಿಂದೆ ಈ ದೇಶದ ಯಾವುದೇ ವಿಭಾಗದ ಮುಸ್ಲಿಮರು ಕೈ ಜೋಡಿಸಿರಲಿಲ್ಲ. ಈ ದೇಶಕ್ಕೋಸ್ಕರ ಇವತ್ತು ಅವತ್ತು ಹೋರಾಟ ಮಾಡಿದ್ದಾರೆ. ಇವತ್ತು ಗಡಿನಾಡ ಗಾಂಧಿ ಅವರಂತ ವ್ಯಕ್ತಿಗಳ ಹಿಂದೆ ನಿಂತಿದ್ದಾರೆ. ಅಬುಲ್ ಕಲಾಂ ಆಜಾದ್ರ ಹಿಂದೆ ನಿಂತಿದ್ದಾರೆ. ಇವತ್ತು ತ್ಯಾಗ ಮಾಡಲಿಕ್ಕೆ ತಯಾರಿರ್ತಕ್ಕಂತಹ ಎಷ್ಟು ಮುಸ್ಲಿಮರ ಹೆಸರುಗಳನ್ನೊಂದು ಓದಿದ್ದಾರೆ.